ದೊಡ್ಡ ಸಂಖ್ಯೆಗಳು ಅಂದರೆ 2 ಅಂಕೆ 3 ಅಂಕೆ 4 ಅಂಕಿ ಸಂಖ್ಯೆಗಳಲ್ಲಿ ಕೂಡ ಜಿಗಿತ ಎಣಿಕೆ ಮತ್ತು ವಿನ್ಯಾಸವನ್ನು ಮಕ್ಕಳಿಗೆ ಕಲಿಸಬೇಕು. ಈಗ ಜಿಗಿತ ಎಣಿಕೆ ಅಂದರೆ ಏನಾಗುತ್ತೆ, 10 ಎಣಿಕೆ, 10, 20, 30, 40 ಇಂಥವುಗಳನ್ನು ಅಭ್ಯಾಸ ಮಾಡಿಸ್ಬೇಕು. ಹಾಗೆ ಒಂದು ಸಂಖ್ಯೆಗೆ 10 ಸೇರಿಸಿದರೆ ಏನಾಗುತ್ತೆ, 25 ಸೇರಿಸಿದಾಗ 35, ಅದಕ್ಕೆ 10 ಸೇರಿಸಿದಾಗ 45, ಅಂದರೆ 5, 15, 25, 35 ಈ ರೀತಿಯಾಗಿ ಜಿಗಿತ ಎಣಿಕೆಯನ್ನು ಕೂಡ ಹೇಳಿಕೊಡಬೇಕು. ಇದು ಈ ಜಿಗಿತ, ಈ ಜಂಪ್, ಅದರ ಅಂತರ ಎಷ್ಟು ಅನ್ನೋದನ್ನು ಮಕ್ಕಳು ತಿಳ್ಕೊಳ್ಬೇಕಾಗತ್ತೆ. 1, 2, 3 ಜಿಗಿತಗಳನ್ನು ಅವರು ಗಮನಿಸಿ ಮುಂದಿನ ಜಿಗಿತದ ಅಂತರವನ್ನು ಅವರು ಕಂಡುಕೊಳ್ತಾರೆ. ಅದು 10 100 ಅಥವಾ 50, 20 ಬೇರೆ ಬೇರೆ ರೀತಿಯಾಗಿ ಮಕ್ಕಳಿಂದನೇ ಆ ರೀತಿಯ ಲೆಕ್ಕಗಳನ್ನು ಮಾಡಿಸಿ ತಿಳಿಸಿಕೊಡಿ. ಹಾಗೆ ವಿನ್ಯಾಸ ಕೂಡ ಜಿಗಿತ ಎಣಿಕೆಯ ಇನ್ನೊಂದು ರೂಪವೇ ವಿನ್ಯಾಸ. ಸಂಖ್ಯಾ ವಿನ್ಯಾಸದ ಬಗ್ಗೆ ಕೂಡ ಪಠ್ಯಪುಸ್ತಕಗಳಲ್ಲಿರುವ ಲೆಕ್ಕಗಳನ್ನು ಸವಿವರವಾಗಿ ಮಕ್ಕಳಿಗೆ ತಿಳಿಸಿ ಹೇಳಿಕೊಡ್ಬೋದು. ಇಲ್ಲಿ ಗಮನಿಸಬೇಕಾದ ಒಂದು ಅಂಶ, ಜಿಗಿತ ಎಣಿಕೆಯಲ್ಲಿ 2 ಸಂಖ್ಯೆಗಳ ಮಧ್ಯದ ಅಂತರ ಒಂದೇ ಇರುತ್ತದೆ. ಸಮನಾದ ಅಂತರ ಇರುವಂಥ ಜಿಗಿತಗಳೇ ಇರುತ್ತವೆ. ಅದೇ ವಿನ್ಯಾಸದಲ್ಲಿ 2 ಅಂಕೆಗಳ ಅಥವಾ 2 ಸಂಖ್ಯೆಗಳ ಮಧ್ಯೆ ಇರುವ ಅಂತರ ಬದಲಾಗಬಹುದು, ಇದನ್ನು ಗಮನಿಸಿ. ಈಗ ಇದೊಂದು ಉದಾಹರಣೆ ಗಮನಿಸೋಣ. 10, 20, 30, 40 ಈಗ ಮುಂದೆ ಏನು ಬರುತ್ತೆ ಅಂತ ಕೇಳ್ಬೋದು. ಅಂದರೆ ಈ ಜಿಗಿತದ ಈ 2 ಸಂಖ್ಯೆಗಳ ನಡುವಿನ ಅಂತರ 10 ಇದೆ ಅಲ್ವಾ, ಇದು ಕೂಡ 10 ಇದೆ ವ್ಯತ್ಯಾಸ. ಸಮನಾಗಿ ಅಂತರವನ್ನು ಕಾಯ್ದುಕೊಂಡು ಜಿಗಿತ ಇದೆ, ಆದ್ದರಿಂದ ಮುಂದಿನ ಸಂಖ್ಯೆ ಯಾವುದಿರಬೇಕು, 40 ಮತ್ತು 10 ಕೂಡಿಸಿದರೆ ಏನಾಗುತ್ತೆ, 50 ಆಗುತ್ತೆ. ಹಾಗೆ ಇದು ಕೂಡ 10, 60 ಆಗುತ್ತೆ. ಅಂದರೆ ಇದು ಸಮನಾದ ಅಂತರವನ್ನು ಹೊಂದಿದ ಒಂದು ಜಿಗಿತ ಎಣಿಕೆ ಆಗುತ್ತೆ ಅಲ್ವಾ. ಅದೇ ಈಗ ನೀವು ಗಮನಿಸಿ, ಇಲ್ಲಿ ಗಮನಿಸಿ, ಇದು ಜಿಗಿತ ಎಣಿಕೆ ಇರಬಹುದೇ, ನೋಡೋಣ. ಈಗ ಇದರ ಅಂತರವನ್ನು ಲೆಕ್ಕ ಹಾಕಿ ನೋಡೋಣ. 1 ಮತ್ತು 2 ಮಧ್ಯೆ ಯಾವ ಅಂತರ ಇದೆ, ವ್ಯತ್ಯಾಸ ಏನು, 1 ಅಲ್ವಾ. 2 ಮತ್ತು 4 ಮಧ್ಯೆ 2 ವ್ಯತ್ಯಾಸ ಇದೆ ಅಲ್ವಾ, ಅಂತರ 2 ಹೆಜ್ಜೆ ಜಿಗಿತ ಆಯಿತು. ಹಾಗೆ 4, 5, 6, 7 3 ಹೆಜ್ಜೆ ಜಿಗಿತ ಆಯಿತು ಅಂತ ಇಟ್ಕೊಳ್ಳೋಣ. ಇಲ್ಲಿ ಈಗ ಇದು ನೋಡೋದು ಬೇಡ, ನಾವು ಯಾವುದಿರ್ಬೋದು. ಈಗ 3 ಜಿಗಿತಗಳನ್ನು ನಾವು ನೋಡಿದೆವು, 1 ವ್ಯತ್ಯಾಸ ಅಂತರ 1 ಇದೆ, 2 ಇದೆ, 3 ಇದೆ, 4 ಇರ್ಬೋದಲ್ವಾ. 7ಕ್ಕೆ 4 ಸೇರಿಸಿದ್ರೆ ಎಷ್ಟಾಗುತ್ತೆ, 8, 9, 10, 11 ಆಗ್ಬೋದು. ಹೌದಾ, ಹೌದು 11 ಆಗಿದೆ. ಆದ್ದರಿಂದ ನಮ್ಮ ಎಣಿಕೆ ಸರಿ, ನಾವು ಅಂದ್ಕೊಂಡಿದ್ದು ಸರಿಯಾಗಿದೆ. ಆದ ಕಾರಣ ಮುಂದಿನ 2 ಸಂಖ್ಯೆಗಳು ಈ ಜಿಗಿತ ಎಷ್ಟು ಅಂತರದಲ್ಲಿರಬೇಕು, 5 ಇರಬೇಕಲ್ವಾ. ಅಂದರೆ 16 ಬರುತ್ತೆ. ಮುಂದಿನ ಸಂಖ್ಯೆ ಯಾವುದಿರ್ಬೋದು, ವ್ಯತ್ಯಾಸ ಜಿಗಿತ 6 ಇರಬೇಕು, ಅದು 22 ಆಗುತ್ತೆ ಅಲ್ವಾ. ಇದಕ್ಕೆ ನಾವು ಜಿಗಿತ ಎಣಿಕೆ ಅನ್ನೋದಿಲ್ಲ, ಅದಕ್ಕೆ ವಿನ್ಯಾಸ, ಸಂಖ್ಯಾ ವಿನ್ಯಾಸ ಅಂತ ಹೇಳ್ತೇವೆ. ಇದು ಮೊದಲಿಗೆ ಮಕ್ಕಳಿಗೆ ಸ್ವಲ್ಪ ತಿಳ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು. ಇದು ಅಬ್ಸ್ಟ್ರಾಕ್ಟ್ ಹಂತ, ಅಮೂರ್ತ ಹಂತ
ದ ಪ್ರಶ್ನೆಗಳು ಇದನ್ನು ಬುದ್ಧಿಗೆ ಕಸರತ್ತು ಕೊಡೋ ರೀತಿಯಲ್ಲಿ ಇದನ್ನು ಹೇಳ್ಕೊಡ್ಬೇಕಾಗತ್ತೆ. ಮಕ್ಕಳನ್ನು ಪ್ರೋತ್ಸಾಹಿಸಿ ನಿಮಗೆ ಖಂಡಿತ ಮಾಡೋಕ್ಕಾಗುತ್ತೆ ನೋಡೋಣ. ಇದರಲ್ಲಿ ಏನೋ ವಿಶೇಷ ಇದೆ ನೋಡೋಣ, ಬುದ್ಧಿಗೆ ಕಸರತ್ತು ಕೊಡುವಂಥದ್ದು ಏನೋ ಮ್ಯಾಜಿಕ್ ಇದೆ, ಮಾಡೋಣ ಅಂತ ಹೇಳಿ ಅವರನ್ನು ಪ್ರೇರೇಪಿಸಿ ಪ್ರೋತ್ಸಾಹಿಸಿ ಮಾಡಬೇಕಾದಂತಹ ಚಟುವಟಿಕೆಗಳು ಇವು. ಇಲ್ಲಿಯವರೆಗೆ ಸ್ಥಾನ ಬೆಲೆ ಮತ್ತು ಸಂಖ್ಯೆಗಳ ಬಗ್ಗೆ ಹಲವಾರು ವಿವರಗಳನ್ನು ತಿಳಿದುಕೊಂಡಿದ್ದೇವೆ. ತರಗತಿಯಲ್ಲಿ ಬಣ್ಣ ಬಣ್ಣದ ಕಲಿಕೋಪಕರಣಗಳನ್ನು ಬಳಸಿ ಸಂತಸದ ಕಲಿಕೆಯಲ್ಲಿ ಮಕ್ಕಳ ಜೊತೆ ಪಾಲ್ಗೊಳ್ಳಿ ಅಂತ ವಿನಂತಿ.